ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಂಬ್ ಸ್ಫೋಟದ ಹಿಂದೆ ಶಾರಿಕ್ ಕೈವಾಡ ಕನ್ಫರ್ಮ್ ಆಗಿದೆ। ಚಿಕಿತ್ಸೆಯನ್ನ ಪಡೆಯುತ್ತಿರುವಂತ ಶಾರಿಕ್ ಗುರುತು ಹಿಡಿದ ಕುಟುಂಬಸ್ಥರು ಶಾರಿಕ್ ಅಜ್ಜಿ ಸಹೋದರಿಯಿಂದ ಶಾರಿಕ್ ಗುರುತು ಪತ್ತೆ ಮಾಡಲಾಗಿದೆ। मंगलूरु पोलिस कमिश्नर शशिकुमार सम्मुखदल्ली गुरुतु पत्ते माडलागिदे। सद्य ब्लास्ट नली गायगोंड आरोपी शारिकिगे चिकित्सेयन्न नीडलागता इदे। शेकडा 45रष्टु सुट्ट गायगळागिदे। गायगळिंद बळल्ता इद्दाने शारिक। तीव्र निगा घटकदल्ली चिकित्सेयन्न शारिकिगे नीडलागतिदे। मंगलूरिन फादर मुल्लर आस्पत्रेयल्ली शारिकिगे चिकित्सेयन्न नीडलागतिदे। गुर्तु पत्ते हच्ची आस्पत्रे इवरु ड्रैगन फ्रूट कृषि माड़ी प्रति एकरेगे वंदु वर्ष के 12 लक्ष संपादने माड़ता रहे। नीव माड़ बेका फ्रीडम आप ना ईगले डाउनलोड माड़ी। कुटुंबस्थरु मंगलूरीना वंदु कुकर ब्लास्ट प्रकरण के संबंध पट्टंते ಶಾರಿಕ್ ಅನುಮಾನಾಸ್ಪದವಾಗಿ ಇತನೆ ಮಾಡಿರಬಹುದು ಅಂತ ಹೇಳಲಾಗ್ತಾ ಇತ್ತು। ಇದೀಗ ಕನ್ಫರ್ಮ್ ಆಗಿದೆ। ಯಾಕಂದ್ರೆ ಶಾರಿಕ್ ಅನ್ನ ಗುರುತಿಸಿದ್ದಾರೆ ತಮ್ಮ ಮನೆಯವರು। ಅಜ್ಜಿ ಮತ್ತು ಸಹೋದರಿ ಆಸ್ಪತ್ರೆಗೆ ಬಂದು ಬರ್ತಿರುವಂತ ವಿಷುವಲ್ಸ್ ನೋಡ್ತಿದ್ದೀರಾ। ಅವರು ಬಂದು ಎಸ್ ಶಾರಿಕ್ ನನ್ನ ಮೊಮ್ಮಗ ಅಥವಾ ನನ್ನ ಸಹೋದರ ಅಂತ ಸಹೋದರಿ ಮತ್ತು ಅಜ್ಜಿ ಗುರುತು ಹಿಡಿದಿರುವಂತದ್ದು। ಈಗಾಗಲೇ ಮನೆ ಪರಿಶೀಲನೆ ಆಯಿತು ಮೈಸೂರಿನಲ್ಲಿ ಇದ್ದಿದ್ನಲ್ಲ ಅಲ್ಲಿ। ಈಗ ಮಂಗಳೂರಿನ ಅವನ ಚಿಕಿತ್ಸೆನ ಪಡೆಯುತ್ತಿರುವಂತ ಆಸ್ಪತ್ರೆಗೆ ಈಗ ಶಾರಿಕ್ ಅಜ್ಜಿ ಮತ್ತು ಸಹೋದರಿ ಬಂದು ಪತ್ತೆ ಹಚ್ಚಿದ್ದಾರೆ। ಅಂದ್ರೆ ಗುರುತು ಹೇಳಿದ್ದಾರೆ ಕನ್ಫರ್ಮ್ ಆಗಿ ಈತ ನನ್ನ ಸಹೋದರ ಈತ ನನ್ನ ಮೊಮ್ಮಗ ಅಂತ ಅಜ್ಜಿ ಹೇಳಿರುವಂತದ್ದು ಇವನನ್ನ ಸಹೋದರ ಅಂತ ಸಹೋದರಿ ಹೇಳಿರುವಂತದ್ದು ಸ್ಫೋಟದ ಹಿಂದೆ ಶಾರಿಕ್ ಕೈವಾಡ ಕನ್ಫರ್ಮ್ ಆಗಿದೆ। ಈಗಾಗಲೇ ಶೇಕಡಾ 45ರಷ್ಟು ಸುಟ್ಟ ಗಾಯಗಳಿಂದ ಬಳಲ್ತಾ ಇದ್ದಾನೆ। ಶಾರಿಕ್ ಆಸ್ಪತ್ರೆಯಲ್ಲಿ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ। ಆಸ್ಪತ್ರೆಗೆ ಇದೀಗ ಮಂಗಳೂರಿನ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಸಮ್ಮುಖದಲ್ಲಿ ಅಜ್ಜಿ ಮತ್ತೆ ಸಹೋದರಿಯನ್ನ ಆಸ್ಪತ್ರೆಗೆ ಕರೆತರ್ತಾರೆ। ಕರೆತಂದು ಇತನಿಗೂ ನಿಮಗೂ ಏನು ಸಂಬಂಧ, ಇತ ನಿಮಗೆ ಸಂಬಂಧಿನ ಅಥವಾ ನಿಮಗೆ ಏನಾಗಬೇಕು, ಇತ ಎಲ್ಲಿದ್ದ, ಈ ವಿಚಾರಣೆ ಈಗ ಫ್ಯಾಮಿಲಿ ಅವರಿಗೂ ಕೂಡ ವಿಚಾರಣೆ ನಡೆಸ್ತಾರೆ। ಯಾಕಂದ್ರೆ ಇತ ನಿಮ್ಮ ಮನೆಯಲ್ಲಿದ್ನ ಅಥವಾ ಬೇರೆ ಮನೆಯಲ್ಲಿದ್ನ, ಬೇರೆ ಮನೆಯಲ್ಲಿದ್ನ ಎಲ್ಲಿದ್ದ, ಇವನು ಹುಟ್ಟಿದ್ದಲ್ಲಿ ಬೆಳೆದಿದ್ದಲ್ಲಿ ಪೋಷಕರು ಯಾರು, ಎಲ್ಲ ವಿಚಾರಣೆ ಮಾಡಬೇಕಾಗುತ್ತೆ। ಸದ್ಯಕ್ಕೆ ಮೊದಲಿಗೆ ಇವನಿಗೂ ನಿಮಗೂ ಸಂಬಂಧ ಇದೆಯಾ ಅನ್ನೋ ನಿಟ್ಟಿನಲ್ಲಿ ಕರೆದು ಮುಖವನ್ನು ತೋರಿಸಿ ಇತನಿಗೂ ನಿಮಗೂ ಏನು ಸಂಬಂಧ ಅಂತ ಕೇಳಿರುವಂಥದ್ದು। ಎಸ್, ಇವನು ನನ್ನ ಮೊಮ್ಮಗ ಅಂತ ಅಜ್ಜಿ ನನ್ನ ಸಹೋದರ ಅಂತ ಸಹೋದರಿ ಹೇಳಿರುವಂಥದ್ದು ಕನ್ಫರ್ಮ್ ಆಗಿ ಈಗ ಶಾರಿಕ್ಕೆ ಅಂತ ಗೊತ್ತಾಗಿರುವಂಥದ್ದು। ಪೊಲೀಸ್ ಕಮಿಷನರ್ ಶಶಿಕುಮಾರ್ ಸಮ್ಮುಖದಲ್ಲಿ ಈ ಒಂದು ಗುರುತು ಪತ್ತೆ ವಿಚಾರಣೆ ಆಯಿತು। ತೀವ್ರ ನಿಗಾ ಘಟಕದಲ್ಲಿ ಇದೀಗ ಚಿಕಿತ್ಸೆನ ಪಡೆಯುತ್ತಿದ್ದಾನೆ ಶಾರಿಕ್। ಗುರುತು ಪತ್ತೆ ಹಚ್ಚಿ ಆಸ್ಪತ್ರೆಯಿಂದ ಕುಟುಂಬಸ್ಥರು ಹೊರಟಿದ್ದಾರೆ। ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪ ಸಾಬೀತು ಹಿನ್ನೆಲೆ ಉಗ್ರ ಶಾರಿಕ್ ನನ್ನ ಪೊಲೀಸರು ಬಂಧಿಸಿದ್ದಾರೆ। ಉಗ್ರ ಶಾರಿಕ್ ಸೇರಿ ನಾಲ್ವರನ್ನ ಇದೀಗ ಪೊಲೀಸರು ಬಂಧಿಸಿರುವಂತದ್ದು। ಮೈಸೂರಿನಲ್ಲಿ ಇಬ್ಬರು, ಊಟಿಯಲ್ಲಿ ಓರ್ವನನ್ನ ಖಾಕಿ ಪಡೆ ತಮ್ಮ ಖೆಡ್ಡಾಕ್ಕೆ ಕೆಡವದೆ ಶಾರಿಕ್ ಜೊತೆ ನಿರಂತರ ಸಂಪರ್ಕದಲ್ಲಿದ್ದರು ಈ ಮೂರೂ ಜನ। ಹೀಗಾಗಿ ಮೂರೂ ಜನರನ್ನ ಜೊತೆಗೆ ಶಾರಿಕ್ ನನ್ನ ಬಂಧಿಸಲಾಗಿದೆ। ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿದ್ದಾರೆ ಪೊಲೀಸರು। ಮಧ್ಯಾಹ್ನ ಎಡಿಜಿಪಿ ಅಲೋಕ್ ಕುಮಾರ್ ಸುದ್ದಿಗೋಷ್ಠಿ ಕೂಡ ನಡೆಸುತ್ತಾರೆ। ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣ, ಇದೀಗ ಶಾರಿಕ್ ನನ್ನ ಪೊಲೀಸರು ಬಂಧಿಸಿರುವಂತದ್ದು। ಇದರ ಜೊತೆಗೆ ಶಾರಿಕ್ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದರು, ಆತನನ್ನು ಮೀಟ್ ಮಾಡೋದು ಅಥವಾ ಆತನ ಜೊತೆ ಫೋನ್ ಸಂಪರ್ಕದಲ್ಲಿ ವಾಟ್ಸಪ್ ಚಾಟಲ್ಲಿ, ಸೊ ನಿರಂತರವಾಗಿ ಯಾರ ಸಂಪರ್ಕದಲ್ಲಿದ್ದರು, ಯಾಕಂದರೆ ಯಾರು ಈತನಿಗೆ ಆತ್ಮೀಯರು, ಇವ್ರ ಕೆಲಸ ಏನಾಗಿತ್ತು, ಇವರಿಬ್ಬರು ಕೆಲಸ ಏನಾಗಿತ್ತು, ಬೇರೆ ಕೆಲಸ ಮಾಡ್ತಾ ಇದ್ರಾ ಅಥವಾ ಇದೇ ಕೆಲಸ ಉಗ್ರ ಒಂದು ಚಟುವಟಿಕೆಯಲ್ಲೇ ಪಾಲ್ಗೊಳ್ತಾ ಇದ್ರಾ ಅಥವಾ ಬೇರೆ ಏನಾದರೂ ಹೊಟ್ಟೆಪಾಡಿ ಕೆಲಸ ಮಾಡ್ತಿದ್ರಾ, ಯಾರಾದರೂ ಇವ್ರನ್ನ ಪ್ರೇರೇಪಿಸಿ ಈ ಕೆಲಸ ಮಾಡೋದಕ್ಕೆ ಬಿಟ್ರಾ, ಎಲ್ಲ ವಿಚಾರಣೆಯನ್ನು ನಡೆಸಬೇಕಾಗತ್ತೆ। ಹೀಗಾಗಿ
ಶಾರಿಕ್ ನ ಒಂದು ನಿರಂತರವಾಗಿ ಶಾರಿಕ್ ಜೊತೆ ಯಾರು ಸಂಪರ್ಕದಲ್ಲಿದ್ರು ಒಂದು ಫೋನ್ ಅಲ್ಲಿ ಆಗಿರಬಹುದು ಅಥವಾ ಚಾಟ್ ಅಲ್ಲಿ ಆಗಿರಬಹುದು ಸೋ ಅವರನ್ನ ಮೂರು ಜನರನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ ಸೋ ನಾಲ್ಕು ಜನ ಒಂದು ವಿಚಾರಣೆಯನ್ನ ನಡೆಸಬೇಕಾಗಿದೆ ಎಲ್ಲ ಆಯಾಮಗಳು ಕೂಡ ತನಿಖೆ ಆಗಲೇಬೇಕಾಗುತ್ತೆ ಯಾಕಾಯ್ತು ಏನಾಯ್ತು ಇವರು ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಪ್ರತಿ ಎಕರೆಗೆ ಒಂದು ವರ್ಷಕ್ಕೆ 12 ಲಕ್ಷ ಸಂಪಾದನೆ ಮಾಡುತ್ತಾರೆ ನೀವು ಮಾಡಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ